ಮದ್ವೆ ಆಗಿರೋರಿಗೆ ಫ್ರೀಡಮ್ ಬೇಕು ಅನ್ನೋ ಚಿಂತೆ, ಸಿಂಗಲ್ ಆಗಿರೋರ್ಗೆ ಮದ್ವೆ ಯಾವಾಗ ಆಗ್ತೀವೋ ಅನ್ನೋ ಚಿಂತೆ, ಕೆಲ್ಸ ಇರೋರಿಗೆ ರಜಾ ಯಾವಾಗ ಸಿಗುತ್ತೋ ಅನ್ನೋ ಚಿಂತೆ, ಕೆಲ್ಸಾನೇ ಇಲ್ದಲೇ ಇರೋರಿಗೆ ಒಂದು ಕೆಲ್ಸ ಸಿಕ್ಕರೆ ಸಾಕಪ್ಪ ಅನ್ನೋ ಚಿಂತೆ, ದುಡ್ಡಿರೋರಿಗೆ ದುಡ್ಡು ಹೇಗ್ ಖರ್ಚು ಮಾಡ್ಲಿ ಅನ್ನೋ ಚಿಂತೆ, ದುಡ್ಡೇ ಇಲ್ದಲೇ ಇರೋರಿಗೆ ಸಾಲ ಯಾವಾಗ ಮುಗಿಯುತ್ತೋ ಅನ್ನೋ ಚಿಂತೆ. ಹಾಗೆ ನೋಡಿದ್ರೆ ಪ್ರತಿಯೊಬ್ರು ಒಂದಲ್ಲ ಒಂದು ರೀತಿ ಒಂದಲ್ಲ ಒಂದು ವಿಷಯಕ್ಕೆ ಚಿಂತೆ ಮಾಡ್ತಾನೆ ಇರ್ತೀವಿ. ಸ್ಟ್ರಗಲ್ಸೇ ಇಲ್ದಲೇ ಇರುವಂತ ಜೀವನ ಪ್ರಾಬ್ಲಿ ಈ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ. ಬಟ್ ಒಂದ್ ವಿಷಯ ನೆನ್ಪಿಟ್ಕೊಳ್ಳಿ, ಇವತ್ತು ನೀವು ಬದುಕ್ತಾ ಇರೋ ಬದುಕು ಇನ್ಫ್ಯಾಕ್ಟ್ ತುಂಬಾ ಜನಗಳ ಕನಸು. ಸೊ ಫಸ್ಟ್ ನಮ್ಮ ಹತ್ರ ಏನ್ ಇದೆ ಅನ್ನೋದಕ್ಕೆ ನಾವು ಥ್ಯಾಂಕ್ಫುಲ್ ಆಗಿ ಗ್ರೇಟ್ಫುಲ್ ಆಗಿಲ್ಲ ಅಂತ ಅಂದ್ರೆ ನಮಗೆ ಏನ್ ಸಿಕ್ಕಿದ್ರು ಏನ್ ಸಿಗ್ದಲೇ ಇದ್ರು ಖಂಡಿತ ನೆಮ್ಮದಿ ಅನ್ನೋದು ಸಿಗೋದಿಲ್ಲ.